ಪವರ್ ಟಿವಿ ಎಲೆಕ್ಷನ್ ಸೆಂಟರ್ ಈಗಾಗಲೇ ಮನೆ ಮಾತಾಗಿದೆ. ಇವತ್ತು ಯಾವ ಕ್ಷೇತ್ರಗಳ ಬಗ್ಗೆ ಇವತ್ತು ಮತದಾನ ಮಾಡಬೇಕು, ಚುನಾವಣಾ ಪೂರ್ವ ಸಮೀಕ್ಷೆ ಇದೆ ಅನ್ನೋದನ್ನು ನೋಡೋಣ. ಬೆಳಗ್ಗೆ 9:30 ಶುರುವಾಗಿದೆ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆ. ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನದಲ್ಲಿ ಉತ್ತಮ ಸ್ಪಂದನೆ ವ್ಯಕ್ತವಾಗ್ತಾ ಇದೆ. ಬೆಳಗ್ಗೆ 9:30 to 12 ನಿಪ್ಪಾಣಿ ಕ್ಷೇತ್ರದ ಸಮೀಕ್ಷೆ ಇರುತ್ತೆ. ಅಲ್ಲಿಯ ಮತದಾರರು, ನಿಪ್ಪಾಣಿ ಕ್ಷೇತ್ರದ ಮತದಾರರು ಇಲ್ಲಿ ಭಾಗವಹಿಸ್ಬೋದು. 1:00 ಅಷ್ಟೊತ್ತಿಗೆ ನಿಪ್ಪಾಣಿ ಕ್ಷೇತ್ರದ ಫಲಿತಾಂಶ ಪ್ರಕಟ ಆಗುತ್ತೆ. 1:00 ಲಂಚ್ ಬ್ರೇಕ್ ಬುಲೆಟಿನಲ್ಲಿ ಫಲಿತಾಂಶ ಪ್ರಕಟ ಮಾಡ್ತೀವಿ. ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನಕ್ಕೆ ಈಗಾಗಲೇ ಭರ್ಜರಿ ರೆಸ್ಪಾನ್ಸ್ ಎಂದಿನಂತೆ ಸಿಗ್ತಾ ಇದೆ. ಬೆಳಗ್ಗೆ 9:30 ಪವರ್ ಟಿವಿಗೆ ಕರೆಗಳ ಮಹಾಪೂರ ಹರಿದು ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನನ್ನ ಸಹೋದ್ಯೋಗಿ ಸಿದ್ದೇಶ್ ಪುಟಾಣಿ. ಓಕೆ ಸಿದ್ದೇಶ್, ನಿಪ್ಪಾಣಿ ಕ್ಷೇತ್ರದ ಒಂದು ಚುನಾವಣಾ ಪೂರ್ವ ಸಮೀಕ್ಷೆಗೆ ಮತದಾರರ ಒಲವು ಹೆಂಗಿದೆ, ಯಾವ ರೀತಿ ಟ್ರೆಂಡ್ ಇದೆ, ಯಾವ ರೀತಿ ಈ ಫ್ರೀಡಮ್ ಆಪಲ್ ಕಲ್ತು ನಾಟಿ ಕೋಳಿ ಸಾಕಾಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ನಾಟಿ ಕೋಳಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಅಭಿಯಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಸ್ ಕುಡಿ ಗೋ ಹೆಡ್. ಎಸ್, ಏನಂತಂದ್ರೆ ಉತ್ತರ ಕರ್ನಾಟಕದ ಮೊದಲ ಕ್ಷೇತ್ರವಾದ ನಿಪ್ಪಾಣಿ ಮತಕ್ಷೇತ್ರದಲ್ಲಿ 2023 ಚುನಾವಣೆ ಏನಂತಂದ್ರೆ ಈಗಾಗಲೇ ಸಾಕಷ್ಟು ಕಾವಿಂದನೇ ಕೂಡಿದೆ ಅನ್ಬೋದು. ಯಾಕಂತಂದ್ರೆ ಪವರ್ ಟಿವಿ ನಡೆಸ್ತಾ ಇರುವ ಕರೆ ಮಾಡಿ ವೋಟ್ ಮಾಡಿ ಕಾರ್ಯಕ್ರಮಕ್ಕೆ ಸಾಕಷ್ಟು ಸ್ಪಂದನೆ ಸಿಗುತ್ತಾ ಇದ್ದು, ಅಂದ್ರೆ ಇಲ್ಲಿ ಏನಂತಂದ್ರೆ ನಿಪ್ಪಾಣಿ ಮತಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಏನಂತಂದ್ರೆ ಇಲ್ಲಿ ಕಾಂಗ್ರೆಸ್ ನಲ್ಲಿ ಏನಂತಂದ್ರೆ ಭಿನ್ನಾಭಿಪ್ರಾಯದಿಂದ ಏನಂತಂದ್ರೆ ಉತ್ತಮ್ ಪಾಟೀಲ್ ಅನ್ನುವ ಏನು ಅಭ್ಯರ್ಥಿ ತನಗೆ ಟಿಕೆಟ್ ಸಿಗುವ ಏನು ವಿಶ್ವಾಸವಿತ್ತು. ಆದರೆ ಬಂದ ಕೆಪಿಸಿಸಿಯಿಂದ ಬಂದ ಮಾಹಿತಿ ಪ್ರಕಾರ ಅವರಿಗೆ ಮತ್ತೊಮ್ಮೆ ಟಿಕೆಟ್ ಏನು ದಕ್ಕಲ್ಲ. ಮಾಜಿ ಶಾಸಕರಾದ ಕಾಕಾ ಸಾಹೇಬ್ ಪಾಟೀಲ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ದಕ್ಕುವುದರಿಂದ ಏನಂತಂದ್ರೆ ಪಕ್ಷೇತರವಾಗಿ ಉತ್ತಮ್ ಪಾಟೀಲ್ ಅವರು ಏನು ಸ್ಪರ್ಧೆ ಮಾಡಲು ಮುಂದಾಗಿದ್ದರಿಂದ ನಿಪ್ಪಾಣಿಯಲ್ಲಿ ತ್ರಿಕೋನ ಸ್ಪರ್ಧೆ ಈಗ ಏರ್ಪಟ್ಟಿದೆ. ಏನಂತಂದ್ರೆ ಬಿಜೆಪಿ ಕಾಂಗ್ರೆಸ್ ಹಾಗೂ ಪಕ್ಷೇತರ ಅಭ್ಯರ್ಥಿಗಳ ನಡುವೆ ಏನಂತಂದ್ರೆ ನೇರ ಹಣಾಹಣಿಯಾಗಿದೆ. ಇನ್ನು ಹಾಲಿ ಶಾಸಕರಾದ ಶಶಿಕಲಾ ಜೊಲ್ಲೆ ಬಿಜೆಪಿ ಪಕ್ಷದಿಂದ ಏನಂತಂದ್ರೆ ಮತ್ತೊಮ್ಮೆ ಸ್ಪರ್ಧೆಗೆ ಕಣಕ್ಕಿಳಿದಿದ್ದು, ಕಾಂಗ್ರೆಸ್ ನಿಂದ ಏನಂತಂದ್ರೆ ಕಾಕಾ ಸಾಹೇಬ್ ಪಾಟೀಲ್ ಅವ್ರಿಗೆ ಟಿಕೆಟ್ ಸಿಗುವುದು ಬಹುತೇಕ ಖಚಿತವಾಗಿದೆ. ಇನ್ನು ಈ ನಿಪ್ಪಾಣಿಯಲ್ಲಿ ಏನಂತಂದ್ರೆ ಪ್ರತಿಯೊಂದು ಅಭ್ಯರ್ಥಿ ಆಗಿರ್ಬಹುದು, ಅವರ ಅಭಿಮಾನಿಗಳಾಗಿರ್ಬಹುದು, ಮತ್ತು ಕಾರ್ಯಕರ್ತರಾಗಿರ್ಬಹುದು ಈಗಾಗಲೇ ಏನಂತಂದ್ರೆ ತಮ್ಮ ಒಂದು ಸ್ಟ್ರಾಟಜಿಯನ್ನು ರೂಪಿಸಿಕೊಂಡು ಈ ಚುನಾವಣೆಗೆ ಸಿದ್ಧತೆಯನ್ನು ನಡೆಸುತ್ತಿದ್ದಾರೆ. ಏನಂತಂದ್ರೆ ನಿಪ್ಪಾಣಿಯಲ್ಲಿ ಮತಗಳ ರಾಜಕೀಯ ಕೂಡ ಜೋರಾಗಿ ನಡೆಯುತ್ತಿದೆ. ಇಲ್ಲಿ ಲಿಂಗಾಯತರು, ಜೈನರು ಹಾಗೂ ಮುಸ್ಲಿಮರು ಕೂಡ ಇದ್ದರೂ ಕೂಡ ಏನಂತಂದ್ರೆ ಇಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿರುವ ಏನಂತಂದ್ರೆ ಸುಮಾರು 50,000 ಹೆಚ್ಚು ಮತಗಳು ಮರಾಠಿಗರ ಮಠಗಳೇ ಇಲ್ಲಿ ನಿಪ್ಪಾಣಿಯಲ್ಲಿ ಹೆಚ್ಚಿರುವುದರಿಂದ ಮರಾಠಿ ಮತಗಳನ್ನು ಸೆಳೆಯಲು ಎಲ್ಲ ಪಕ್ಷಗಳ ಅಭ್ಯರ್ಥಿಗಳು ಈಗಾಗಲೇ ಏನಂದ್ರೆ ಸಜ್ಜಾಗಿದ್ದಾರೆ. ಹಾಗೆ ಪವರ್ ಟಿವಿಯ ಕರೆ ಮಾಡಿ ಕಾರ್ಯಕ್ರಮಕ್ಕೆ ಕೂಡ ಈಗಾಗಲೇ ಸಾಕಷ್ಟು ಕರೆಗಳು ಕೂಡ ಬರ್ತಾ ಇದೆ. ಮತ್ತೆ ಇದು ಪವರ್ ಟಿವಿಯ ಒಂದು ಏನಂತಂದ್ರೆ ಒಂದು ಟೆಸ್ಟ್, ಈ ಚುನಾವಣೆ ಪೂರ್ವ ಒಂದು ಟೆಸ್ಟ್ ಆಗಿ ಹೊರಹೊಮ್ಮಲಿದೆ. ಫ್ರೀಡಮ್ ಆಪಲ್ ಕಲ್ತು ನಾಟಿ ಕೋಳಿ ಸಾಕಾಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ನಾಟಿ ಕೋಳಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.